ಕೀರ್ತನೆ 36. ದುರುಳರಿಂದ ಕೆಡುಕು, ದೇವರಿಂದ ಬೆಳಕು. ಜಿನುಗುಟ್ಟುತಿಹುದು ಪಾಪವು ದುಷ್ಟನ ಮನದಲ್ಲಿ, ದೇವ ಭಯವೇ ಇಲ್ಲ ಅವನ ಕಣ್ಣೆದುರಿನಲ್ಲಿ. ಬಯಲಿಗೆ ಬಾರದು ನಿನ್ನ ದೋಷವು, ನಿನಗದು ಕೇಡು ತರದು. ಇಂತುಲಿದು ಆ ಪಾಪವ ಜಿನುಗು ಅವನನ್ನು ವಂಚಿಸುತ್ತಿಹುದು. ಅವನ ಕೀಳು ಬಾಯಿಯ ತುಂಬ ಕೇಡು ಕಪಟ, ಸನ್ಮತಿ ಸತ್ಕಾರ್ಯಗಳನ್ನು ಬಿಟ್ಟೇ ಬಿಟ್ಟ. ಆಲೋಚಿಸುತ್ತಿಹನು ಅಕ್ರಮವನು ಹಾಸಿಗೆಯಿಂದಲೇ, ಹೇಸನು ದುಷ್ಕಂತ್ಯಕ್ಕೆ ಮುನ್ನುಗ್ಗುವನು ದುರ್ಮಾರ್ಗದಲ್ಲೇ. ನಿನ್ನ ಪ್ರೀತಿ ಪ್ರಭು ಚುಂಬಿಸುತ್ತಿಹುದು ಗಗನವನು, ನಿನ್ನ ಸತ್ಯವು ಮುಟ್ಟುತ್ತಿಹುದು ಮೇಘಮಂಡಲವನು. ನಿನ್ನ ನೀತಿ ಸುರಗಿರಿಯಂತೆ, ನಿನ್ನ ನ್ಯಾಯ ಮಹಾಸಾಗರದಂತೆ. ಮಾನವರನ್ನು ಪಶುಪ್ರಾಣಿಗಳನ್ನು ಪ್ರಭು ಸಲಹುವೆ ರಕ್ಷಕನಂತೆ. ನಿನ್ನಚಲ ಪ್ರೀತಿ ಹೇ ದೇವಾ ಎಷ್ಟೋ ಅಮೂಲ್ಯ, ನಿನ್ನಕ್ಕರೆಯ ರೆಕ್ಕೆಗಳಡಿ ನರಮಾನವರಿಗಾಶ್ರಯ. ಅವರ ತೃಪ್ತಿ ನಿನ್ನ ಮಂದಿರದ ಸಮೃದ್ಧಿಯಿಂದ, ಅವರ ಪಾನೀಯ ನಿನ್ನ ಸಂಭ್ರಮ ಪ್ರವಾಹದಿಂದ. ನಿನ್ನಲ್ಲಿದೆ ಜೀವದ ಬುಗ್ಗೆ, ನಿನ್ನ ಬೆಳಕಿಂದ ಬೆಳಕೆ ಮಗೆ. ನಿನ್ನ ನರಿತವರನ್ನು ಪ್ರೀತಿಸು ಮುಂದಕ್ಕೂ, ಒಳಿತನ್ನು ಮಾಡು ನೇರ ಮನಸ್ಕರಿಗೂ. ಗರ್ವಿಗಳ ಕಾಲಿಗೆ ನಾ ಬೀಳುವುದು ಬೇಡ, ದುರುಳರ ಕೈ ನನ್ನ ಹೊರದೂಡುವುದು ಬೇಡ. ಕೇಡು ಮಾಡಿದವರಿದೋ ಕೆಳಗೆ ಬಿದ್ದಿಹರು, ಮರಳಿ ಏಳಲಾಗದೆ ಮಡಿದು ಬಿದ್ದಿಹರು.